हरिः ओम् श्रीगुरुभ्यो नमः परमगुरुभ्यो नमः श्रीमदानन्दतीर्थभगवत्पादाचार्येभ्यो नमः श्रीवेदव्यासाय नमः हरिः ओम् रामं दिग्विजयिनं सुनिर्मलतनुं विभ्राजमानं सदा श्रीसीतायुतमूलराममलं सद्वंशरामं तथा व्यासं विठ्ठलमप्रमेयसुसुखं मध्वं जैन्द्रं गुरुन् अन्यान् मद्गुरुमानमामि सततं मद्योग्यसौख्याप्तये पूज्याय राघवेन्द्राय सत्यधर्मरताय च भजतां कल्पवृक्षाय नमतां कामधेनवे समस्त गुरुभ्यो नमः हरि ओम हरि ओम हरि ओम ಪ್ರತಿದಿನವೂ ತಿಳಿತಾ ಇರುವಂತೆ ಫಾಲ್ಗುಣ ಮಾಸ ಮಹಾಜ್ಞಾನಿಗಳಾದ ಶ್ರೇಷ್ಠ ಶ್ರೇಷ್ಠ ಗುರುಗಳ ಸಂಸ್ಮರಣೆಯನ್ನು ಮಾಡಿಸುವಂತಹ ಒಂದು ಉತ್ತಮ ಮಾಸ. ಗುರುಪಾದೌಚ ಶಿರಸ ಮನಸ ವಚಸ ತಥಾ ಯಸ್ಮರೇತ್ ಸತತಂ ಭಕ್ತ್ಯ ಸಂತುಷ್ಟ ತಸ್ಯ ಕೇಶವ ಅಂತ. ಭಗವಂತ ಒಲಿಯೋದು ಯಾವಾಗ ಒಲಿತಾನೆ ಅನ್ನೋದನ್ನು ಸ್ಪಷ್ಟವಾಗಿ ನಿರೂಪಣೆ ಮಾಡ್ತಾರೆ. ಗುರು ಪಾದೌಚ ಶಿರಸ ಮನಸ ವಚಸ ಮಾತಿನಿಂದ ಯಾವಾಗಲೂ ಗುರುಗಳ ಯಾವಾಗಲೂ ಶ್ರೀ ಗುರುಭ್ಯೋ ನಮಃ ಶ್ರೀ ಗುರುಭ್ಯೋ ನಮಃ ಅಂತ ಮಾತಿನಿಂದ ಯಾವಾಗಲೂ ಗುರುಗಳ ಸ್ಮರಣೆಯನ್ನು ಮಾಡ್ತಾ ಇರಬೇಕು. ಮನಸ್ಸಿನೊಳಗೆ ಯಾವಾಗಲೂ ಗುರುಗಳನ್ನೇ ತುಂಬಿಕೊಂಡಿರಬೇಕು. ಯಾವಾಗಲೂ ಗುರುಗಳನ್ನು ಮನಸ್ಸಿನ ಪೂರ್ತಿಯಾಗಿ ಮನಸ್ಸಿನ ತುಂಬ ಗುರುಗಳನ್ನು ನಾವು ತುಂಬಿಕೊಂಡಿದ್ರೆ, ಮೂರನೆಯದಾಗಿ ತಲೆ ಬಾಗಿ ನಮಸ್ಕಾರ ಮಾಡಬೇಕು. ಗುರುಗಳ ಪಾದಗಳಿಗೆ ತಲೆಬಾಗಿ ನಮಸ್ಕಾರವನ್ನು ಮಾಡಬೇಕು. ಯಾರು ಹೀಗೆ ಮನಸ ವಚಸ ಶಿರಸ ಗುರುಗಳನ್ನೇ ತುಂಬಿಕೊಂಡು ಮನಸ್ಸಿನೊಳಗೆ ಗುರುಗಳನ್ನೇ ತುಂಬಿಕೊಂಡು ಬಾಯಿಯ ತುಂಬ ತಮ್ಮ ವದನದ ತುಂಬೆಲ್ಲ ಶ್ರೀ ಗುರುಭ್ಯೋ ನಮಃ ಎನ್ನುವಂತಹ ಮಂತ್ರವನ್ನೇ ಹೇಳ್ತಾ ಗುರುಗಳ ಪಾದಗಳಲ್ಲಿ ನಮಸ್ಕಾರವನ್ನು ಮಾಡ್ತಾರೋ ಅಂಥವರ ಬಗ್ಗೆ ಭಗವಂತ ಯಾವತ್ತೂ ಒಲಿತಾನೆ ಎಂಬುದಾಗಿ ಸ್ಪಷ್ಟವಾಗಿ ಶಾಸ್ತ್ರಗಳು ಹೇಳ್ತವೆ. ಫಾಲ್ಗುಣ ಮಾಸ ಮಹಾ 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 ಜ್ಞಾನಿಗಳಾದ ಶ್ರೇಷ್ಠ ಶ್ರೇಷ್ಠ ಗುರುಗಳ ಸ್ಮರಣೆಯನ್ನು ಮಾಡತಕ್ಕಂತಹ ಯೋಗವನ್ನು ಭಗವಂತ ನಮಗೆ ಕೊಟ್ಟದ್ದನ್ನು ನಾವು ಸ್ಮರಣೆ ಮಾಡ್ತಾ ಬಂದಿದ್ದೇವೆ. ಫಾಲ್ಗುಣ ಶುದ್ಧ ದ್ವಿತೀಯ ಮಹಾನುಭಾವರಾದ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಶ್ರೀಮದ್ ರಾಘವೇಂದ್ರ ಗುರುಸಾರ್ವಭೌಮರು ಪಟ್ಟಾಭಿಷಿಕ್ತರಾದ ದಿನ. ಚತುರ್ಥಿ ಮಹಾನುಭಾವರಾದ ಭೂತಳ ಬೃಹಸ್ಪತಿಗಳಾದ ವರ್ತಮಾನ ಜಗದ್ಗುರುಗಳಾದ ಶ್ರೀಮದ್ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಅವತಾರ ಮಾಡಿದ ದಿನ. ಫಾಲ್ಗುಣ ಶುದ್ಧ ಷಷ್ಠಿ ಶ್ರೀಮನ್ಯಾಯಸುಧಕ್ಕೆ ಅತ್ಯದ್ಭುತವಾದ ತಮ್ಮ ಪಾಂಡಿತ್ಯಪೂರ್ಣವಾದ ವ್ಯಾಖ್ಯಾನವನ್ನು ರಚನೆ ಮಾಡಿ ತಾವು ಬೃಂದಾವನ ಪ್ರವೇಶ ಮಾಡಿದ ಮೇಲೂ ಕೂಡ ಶ್ರೀಮತ್ ಸತ್ಯಸಂಧ ತೀರ್ಥ ಶ್ರೀಪಾದಂಗಳವರ ಶ್ರೀಮನ್ಯಾಯಸುಧಾ ಮಂಗಳದ ದಿನದಂದು ಬೃಂದಾವನ ಅಳ್ಳಾಡಿಸಿ ತಮ್ಮ ಮಹತ್ವವನ್ನು ತೋರಿಸಿರ್ತಕ್ಕಂಥ ಮಹಾನುಭಾವರಾದ ಶ್ರೀ ಸತ್ಯವ್ರತ ತೀರ್ಥ ಶ್ರೀಪಾದಂಗಳವರ ಆರಾಧನಾ ಮಹೋತ್ಸವ ನಡೆಯಿತು. ಇವತ್ತು ಸಪ್ತಮಿ. ಕಲಿಯುಗದ ಕಾಮಧೇನು ಅಂದ್ರೆ ಒಂದೇ ಹೆಸರು, ಕಲ್ಪವೃಕ್ಷ ಅಂದ್ರೂ ಒಂದೇ ಹೆಸರು. ಅವರು ಯಾರು ಅಂದರೆ ಶ್ರೀಮದ್ ರಾಘವೇಂದ್ರ ಗುರುಸಾರ್ವಭೌಮರು. ಅಂತಹ ಮಹನೀಯರು ಅವತಾರ ಮಾಡಿರ್ತಕ್ಕಂತಹ ಒಂದು ಪರ್ವ ದಿನ. ಇಷ್ಟಕ್ಕೆ ಮುಗಿಲಿಲ್ಲ. ಮಹಾನುಭಾವರಾದ ಶ್ರೀ ಧೀರೇಂದ್ರ ತೀರ್ಥ ಶ್ರೀಪಾದಂಗಳವರ, ಶ್ರೀ ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರ, ಶ್ರೀಮದ್ ವಾದಿರಾಜ ತೀರ್ಥ ಶ್ರೀಪಾದಂಗಳವರ, ಶ್ರೀ ವ್ಯಾಸತೀರ್ಥ ಶ್ರೀಪಾದಂಗಳವರ ವ್ಯಾಸರಾಜರ ಆರಾಧನಾ ಮಹೋತ್ಸವಗಳನ್ನು ಕೂಡ ಇದೇ ಮಾಸದೊಳಗೆ ನಾವು ಮಾಡ್ತೇವೆ. ಅಂದರೆ ಭಗವಂತ ಗುರುಗಳ ಸ್ಮರಣೆಗಾಗಿ ಅಂತಲೇ ನಮ್ಮ ಮಾಧ್ವರ ಒಂದು ದೊಡ್ಡ ಸೌಭಾಗ್ಯ, ಗುರುಗಳ ಸ್ಮರಣೆ ಮಾಡಬೇಕು ಅನ್ನುವ ಕಾರಣಕ್ಕಾಗಿಯೇ ಈ ಮಾಸವನ್ನು ಮೀಸಲಿಟ್ಟಿದ್ದಾನೇನೋ ಎನ್ನುವಂತೆ ಭಗವಂತ ನಮಗೆ ಅನುಗ್ರಹವನ್ನು ಮಾಡಿದ್ದಾನೆ. ಪ್ರಸ್ತುತ ಇವತ್ತಿನ ಕಥಾನಾಯಕರಾದ ಶ್ರೀಮದ್ ರಾಘವೇಂದ್ರ ಗುರುಸಾರ್ವಭೌಮರ ಬಗ್ಗೆ ಒಂದೆರಡು ಮಾತುಗಳನ್ನು ತಿಳಿಯುವಂತಹ ಪ್ರಯತ್ನವನ್ನು ನಾವು ಮಾಡೋಣ. ಈ ಮೊದಲು ರಾಯರ ಮಹತ್ವವನ್ನು ತಿಳಿಯುವ ಮೊದಲು
ಇದನ್ನು ಆಯೋಜಿಸಿರ್ತಕ್ಕಂತಹ ನಮ್ಮ ಮಧ್ವಭೀಮೋತ್ಸವ ಪಾಠವೃಂದ, ಶ್ರೀ ಆಚಾರ್ಯ ಎಜುಕೇಷನ್ ಟ್ರಸ್ಟ್ ಮಧ್ವಭೀಮೋತ್ಸವ ಪಾಠವೃಂದದ ದಶಮಾನೋತ್ಸವದ ಈ ಸುಸಂದರ್ಭದಲ್ಲಿ ಗುರುಗಳ ಸ್ಮರಣೆಯನ್ನು ಮಾಡುವಂತಹ ಅತ್ಯುತ್ತಮವಾದ ಯೋಜನೆ ಏನಿದೆ ಅದಕ್ಕೆ ಕೈಜೋಡಿಸಿದ ಶ್ರೀ ಆಚಾರ್ಯ ಎಜುಕೇಷನ್ ಟ್ರಸ್ಟ್ ಇಬ್ಬರಿಗೂ ಕೂಡ ನಾನು ಕೃತಜ್ಞತೆಯ ವಂದನೆಗಳನ್ನು ಸಲ್ಲಿಸ್ತಾ ನಾನು ಗುರು ಸಾರ್ವಭೌಮರ ಮಹಿಮೆಯನ್ನು ಹೇಳಲಿಕ್ಕೆ ಅಂತ ಪ್ರಯತ್ನ ಮಾಡ್ತೇನೆ. ಯಾರು ಈ ಕಥೆ ಕೇಳುವ ಮೊದಲು, ರಾಘವೇಂದ್ರ ಗುರು ಸಾರ್ವಭೌಮರ ಅತ್ಯದ್ಭುತ ಮಹತ್ವವನ್ನು ಕೇಳುವ ಮೊದಲು ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಎಂಬುದಾಗಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ನಾನು ನಿರೂಪಣೆಯನ್ನು ಮಾಡ್ತಾ, ವಿಜ್ಞಾಪನೆಯನ್ನು ಮಾಡ್ತಾ ನಾನು ಉಪನ್ಯಾಸವನ್ನು ಪ್ರಾರಂಭ ಮಾಡ್ತೇನೆ. ಹರಿ ಓಂ, ಹರಿ ಓಂ, ಹರಿ ಓಂ. ದೇವಲೋಕದ ದೇವೇಂದ್ರ ಒಮ್ಮೆ ವಿಹಾರ ಮಾಡಬೇಕು ಅಂತ ಹೊರಟ. ಸುತ್ತಮುತ್ತಲೂ ಇನ್ನು ಕೆಲವು ದೇವತೆಗಳನ್ನು ಕರ್ಕೊಂಡಿದ್ದಾನೆ, ಕರ್ಕೊಂಡು ಹೊರಟ ದೇವೇಂದ್ರ. ಆಶ್ಚರ್ಯ, ಅವನಿಗೆ ಒಂದು ಹಸುವನ್ನು ನೋಡಿದ, ಭಾರಿ ಸುಂದರವಾಗಿರ್ತಕ್ಕಂತಹ ಹಸು, ಅದರ ಶೃಂಗಗಳು ಕೂಡ ಮನೋಹರವಾಗಿತ್ತು. ಆ ಹಸುವಿನ ಶೃಂಗ, ಅದರ ವದನ, ಅದರ ಪಾದಗಳು, ಜೊತೆಗೆ ಅದರ ಬಾಲ, ಅದರ ಬಣ್ಣ, ಆ ಹಸುವನ್ನು ನೋಡಿದರೆ ದೇವೇಂದ್ರನಿಗೆ ಅದು ಎಲ್ಲಿಲ್ಲದ ಆಕರ್ಷಣೆಯಾಯಿತು. ಆ ಹಸುವನ್ನೇ ನೋಡಬೇಕು ನೋಡಬೇಕು ಅಂತ ದಿಟ್ಟಿಸಿ ಆ ಹಸುವನ್ನು ನೋಡಲಿಕ್ಕೆ ಪ್ರಾರಂಭ ಮಾಡಿದ ದೇವೇಂದ್ರ. ಆ ಸಂದರ್ಭದೊಳಗೆ ಒಂದು ವಿಚಿತ್ರವನ್ನು ಕಂಡ ದೇವೇಂದ್ರ. ಏನು ವಿಚಿತ್ರವನ್ನು ಕಂಡ? ಹಸುವಿಗೆ ಒಂದು ಕರು ಇರಬೇಕೋ ಅಥವಾ ಎರಡು ಕರು ಇರಬೇಕೋ, ಈ ಹಸುವಿಗೆ ಹಾಗಾಗಿರಲಿಲ್ಲ. ಸಾವಿರಾರು ಕರುಗಳು, ಹಸು ಒಂದು, ಸಾವಿರಾರು ಕರುಗಳು, ಇದೇನು ಆಶ್ಚರ್ಯ ಅಂದ ದೇವೇಂದ್ರ. ಅಲ್ಲಿ ನಿಂತು ನೋಡಿದ, ಹಾಗಾದ್ರೆ ಹಸುವನ್ನು ನಿಂತು ನೋಡೋಣ, ಏನು ಮಾಡ್ತದೆ ನೋಡೋಣ ಅಂತ ನೋಡ್ಲಿಕ್ಕಂತ ಒಂದೊಂದೇ ಕರುಗಳು ಒಂದೊಂದೇ ಕರುಗಳು ಬರಲಿಕ್ಕೆ ಪ್ರಾರಂಭ ಮಾಡಿದವು. ಬರೋದು, ಆ ತಾಯಿಯ ಹಾಲನ್ನು ಕುಡಿಯೋದು, ಹೋಗೋದು, ಮತ್ತೊಂದು ಕರು ಬರೋದು, ತಾಯಿಯ ಹಾಲನ್ನು ಕುಡಿಯೋದು, ಹೋಗೋದು, ಹೀಗೆ ಸಾವಿರಾರು ಸಾವಿರಾರು ಕರುಗಳು ಬರ್ತಾವೆ, ಕುಡಿತಾವೆ, ಹೋಗ್ತಾವೆ. ಅದರ ಕೆಚ್ಚಲಿನಿಂದ ಹಾಲು ಬರದಂತೆ ಆಗದ ಸ್ಥಿತಿ, ಹಾಲು ಬರಲಿಲ್ಲ ಅಂತಾಗುವ ಸ್ಥಿತಿ ಆಕಳಿಗೆ ಬರಲೇ ಇಲ್ಲ, ಹಸುವಿಗೆ ಬರಲೇ ಇಲ್ಲ. ಒಬ್ಬ ಅಂದ, ಎಷ್ಟಾದರೂ ಹಾಲಿದೆ ಇದರಲ್ಲಿ ಅಂತ ಬಹಳ ಅತ್ಯಂತ ಆಶ್ಚರ್ಯದಿಂದ ಚಕಿತನಾಗಿ ದೇವೇಂದ್ರ ನಿಂತ್ಕೊಂಡ. ಅಲ್ಲಿ ಏನು ಕರುಗಳು ಆ ಹಾಲನ್ನು ಕುಡಿತಾ ಇದ್ದುವೋ, ಆ ಕರುಗಳು ಪರಸ್ಪರ ಮಾನವ ಭಾಷೆಯಲ್ಲಿ ಮಾತನಾಡ್ತಾ ಇದ್ದವು. ಏನಂತ ಮಾತನಾಡ್ತಾ ಇದ್ದವು? ಒಂದು ಕರು ಕೇಳ್ತು, ನೀನೇನು ಕುಡದೆ ಹಸುವಿನಿಂದ? ಒಂದು ಕರು ಹೇಳ್ತು, ನಾನು ಹಾಲು ಕುಡದೆ ಅಂತ. ಮತ್ತೊಂದು ಕರು ಹೇಳ್ತು, ನೀರು ಕುಡದೆ ಅಂತ. ಮತ್ತೊಂದು ಕರು ಹೇಳ್ತು, ಪಾಯಸ ಕುಡದೆ ಅಂತ. ಮತ್ತೊಂದು ಕರು ಹೇಳ್ತು, ಸಾರು ಕುಡದೆ ಅಂತ. ಮತ್ತೊಂದು ಕರು ಹೇಳ್ತು, ರಸ ಕುಡದೆ ಅಂತ. ಒಂದೊಂದು ಕರುಗಳು ಒಂದೊಂದು ಒಂದೊಂದನ್ನು ಅದೇ ಒಂದು ಹಸುವಿನಿಂದ ಪಡೆದದ್ದನ್ನು ನೋಡಿದ ದೇವೇಂದ್ರ. ಆ ಮಾತನ್ನು ಕೇಳಿದಾಗ, ಹಾಗಾದರೆ ಈ ಒಂದು ಹಸುವಿನೊಳಗೆ ವಿಚಿತ್ರವಾಗಿರ್ತಕ್ಕಂತಹ ಬೇರೆ ಬೇರೆಯಾಗಿರ್ತಕ್ಕಂತಹ ಪದಾರ್ಥಗಳು ಯಥೇಷ್ಟವಾಗಿ ಬರ್ತಾ ಇವೆ, ಬರಿದಾಗ್ತಾ ಇಲ್ಲ, ಎಂತಹ ಹಸು ಇರಬೇಕಿದು ಅಂತ ಆಲೋಚನೆ ಮಾಡಿಕೊಂಡ ಹಸುವಿನಿಂದ ಆಕರ್ಷಿತನಾದ ದೇವೇಂದ್ರ. ಹಾಗಾದರೆ ಈ ಹಸುವಿನ ಬಗ್ಗೆ, ಈ ಹಸುವು ಏನು ಮಾಡಬೇಕು ಅಂತ ತನ್ನ ಮನಸ್ಸಿನೊಳಗೆ ಏನು ಇಚ್ಛೆ ಇತ್ತೋ ಆ ಇಚ್ಛೆಯನ್ನು ತನಗಿಂತ ಉತ್ತಮರಾದ ರುದ್ರದೇವರಿಗೆ ಸಮರ್ಪಣೆ ಮಾಡಬೇಕು ಅಂತ ದೇವೇಂದ್ರ ರುದ್ರದೇವರ ಕಡೆಗೆ ಹೋದ. ಹೋಗಬೇಕು ಅಂತ ಹೊರಟಿದ್ದಾನೆ, ಮಾರ್ಗ ಮಧ್ಯದಲ್ಲಿ ಮತ್ತೊಂದು ವೃಕ್ಷವನ್ನು ನೋಡಿದ ದೇವೇಂದ್ರ. ಅಲ್ಲೂ ವಿಚಿತ್ರ, ಒಬ್ಬರಲ್ಲ ಇಬ್ಬರಲ್ಲ, ಸಾವಿರಾರು ಸಾವಿರಾರು ಭಕ್ತರು ಆ ಕಲ್ಪವೃಕ್ಷದ ಸುತ್ತ ಸುತ್ತಾ ಇದ್ದಾರೆ, ಪ್ರದಕ್ಷಿಣೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ತಮ್ಮ ತಮ್ಮ ಬಯಕೆಗಳನ್ನು ಈಡೇರಿಸಿಕೊಳ್ಳಿಕ್ಕಾಗಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದಾರೆ. ವೃಕ್ಷವು ಕೂಡ ಯಥೇಷ್ಟವಾಗಿ ನೀಡ್ತಾ ಇದೆ, ನೀಡ್ತಾ ಇದೆ, ಅದು ನೀಡೋದು ಮುಗಿತಾ ಇಲ್ಲ, ಭಕ್ತರು ಬರೋದು ಮುಗಿತಾ ಇಲ್ಲ. ಹಾಗಾದರೆ ಈ ವೃಕ್ಷದೊಳಗಿರುವ ಜೀವ ಯಾರು ಅಂತ ವಿಚಾರ ಮಾಡಿದ ದೇವೇಂದ್ರ. ಆಶ್ಚರ್ಯ ಆಯ್ತು ಅವನಿಗೆ, ಆ ಹಸುವಿನೊಳಗೆ ಯಾವ ಜೀವ ಇತ್ತೋ ಅದೇ ಜೀವ ಈ ವೃಕ್ಷದೊಳಗೂ ಇತ್ತು. ಅಬ್ಬ ಅಂದ ದೇವೇಂದ್ರ, ಹಾಗಾದರೆ ನನ್ನ ಮನಸ್ಸಿನ ಕಾರ್ಯಕ್ಕೆ ಅತ್ಯಂತ ಯೋಗ್ಯವಾಗಿರ್ತಕ್ಕಂತಹ ಜೀವ, ಹಾಗಾದರೆ ಇದನ್ನು ರುದ್ರದೇವರಿಗೆ ಹೇಳಬೇಕು ಅಂದ್ಕೊಂಡ. ಮತ್ತೆ ಮುಂದೆ ಹೊರಟ. ಹೊರಟ ಸಂದರ್ಭದಲ್ಲಿ ನೋಡ್ತಾನೆ, ಕೈಲಾಸ ಲೋಕಕ್ಕೆ ಹೋದ ದೇವೇಂದ್ರ ಸಾಕ್ಷಾತ್ ಮಹರುದ್ರದೇವರನ್ನು ಕಂಡು ನಮಸ್ಕಾರ ಮಾಡಿ ರುದ್ರದೇವರಿಗೆ ಹೇಳಿದ, ಇಲ್ಲ, ನನ್ನ ಮನಸ್ಸಿನೊಂದು ಬಯಕೆ ಇದೆ. ಅಪ್ಪ, ನಿನ್ನ ಮನಸ್ಸಿನೊಳಗಿನ ಬಯಕೆ ಏನು ಅಂತ ಗೊತ್ತಾಯ್ತು. ಮನೋನಿಯಾಮಕ ನಾನು, ನಿನ್ನ ಮನಸ್ಸಿನ ನಿಯಾಮಕನು ನಾನೇ. ನಿನ್ನ ಮನಸ್ಸಿನೊಳಗೆ ಮೂಡಿರುವ ಭಾವನೆಗಳೇನು ಅಂತ ನನಗೆ ಗೊತ್ತು. ನಾವು ಚತುರ್ಮುಖ ಬ್ರಹ್ಮದೇವರ ಕಡೆಗೆ ಹೋಗೋಣ, ಜಗದ್ಗುರುಗಳಾದ ಚತುರ್ಮುಖ ಬ್ರಹ್ಮದೇವರ ಕಡೆಗೆ ಹೋಗೋಣ, ನಿನ್ನ ಪ್ರಾರ್ಥನೆಯನ್ನು ಅಲ್ಲಿ ಹೇಳೋಣ.
ಅಂತ ಅನ್ಕೊಂಡ್ರು. ಆಯ್ತು ಅಂತ ರುದ್ರದೇವರು ಇಂದ್ರದೇವರನ್ನ ಕರೆದುಕೊಂಡು ಹೋಗಿದ್ದಾರೆ ಬ್ರಹ್ಮದೇವರಡೆಗೆ. ಬ್ರಹ್ಮದೇವರು ಸ್ವಾಗತ ಮಾಡಿದರು. ದೇವೇಂದ್ರ, ನೀನು ಬಂದ ಉದ್ದೇಶ ಏನು ಅಂತ ಗೊತ್ತು, ನನಗೂ ಒಬ್ಬ ಹಿರಿಯ ಇದ್ದಾನೆ, ಸರ್ವೋತ್ತಮನಾದ ಭಗವಂತನಿದ್ದಾನೆ, ನಾವು ಭಗವಂತನ ಕಡೆಗೆ ಹೋಗೋಣ ಅಂತ ಹೇಳಿದರು. ಚುರುಮುಖ ಬ್ರಹ್ಮದೇವರು ಜೊತೆಗೆ ರುದ್ರದೇವರು, ದೇವೇಂದ್ರ ಇವರೆಲ್ಲ ಸೇರಿ ಸಾಕ್ಷಾತ್ ಪರಮಾತ್ಮನ ಕಡೆಗೆ ಹೋಗಿದ್ದಾರೆ. ಆಗ ಪರಮಾತ್ಮ ಅತ್ಯಂತ ಸಂತೋಷದಿಂದ ಇವರನ್ನ ಸ್ವಾಗತ ಮಾಡಿದ್ದಾನೆ. ಸ್ವಾಗತ ಮಾಡಿ ಹೇಳಿದ, ನೀವು ಯಾಕೆ ಬಂದಿದ್ದೀರಿ ಅಂತ ಗೊತ್ತು. ಇಂದ್ರ, ನೀನೊಂದು ಅಪರೂಪದ ವಸ್ತುವನ್ನು ನೋಡಿದಲ್ಲಪ್ಪ, ಹಸು ಏನು ಕೇಳಿದ್ದನ್ನು ಕೊಡ್ತಾ ಇತ್ತು, ಹಸು ಏನು ಕೇಳಿದ್ದನ್ನು ಕೊಡ್ತಾ ಇತ್ತು, ವೃಕ್ಷ ಆದರೆ ಹಸುವಿನೊಳಗಿರೋದು ಅದೇ ಜೀವ, ವೃಕ್ಷದೊಳಗಿರೋದು ಅದೇ ಜೀವ, ಆ ಜೀವದ ಬಗ್ಗೆ ನಿನಗೆ ಬಹಳ ಪ್ರೀತಿ ಬಂದಿದೆಯಲ್ಲ, ಆ ಜೀವ ಇನ್ಯಾರು ಅಲ್ಲ, ಸಾಕ್ಷಾತ್ ಹಿಂದೆ ನಾನೇ ಸಾಕ್ಷಾತ್ತಾಗಿ ನೃಸಿಂಹನಾಗಿ ಅವತಾರ ಮಾಡಿದಾಗ ಯಾವ ಪ್ರಹ್ಲಾದ ರಾಜರಿದ್ದರೋ ಆ ಪ್ರಹ್ಲಾದ ರಾಜರೇ ಆ ಹಸು ಆ ವೃಕ್ಷ. ದೇವೇಂದ್ರ ಅಂತ, ನನಗೆ ಗೊತ್ತಾಯಿತು ಸ್ವಾಮಿ, ಆ ಜೀವ ಅದೇ ಅಂತ ತನ್ನ ನಿನ್ನ ಅನುಗ್ರಹದಿಂದ ನನಗೆ ಅರ್ಥವಾಯಿತು. ಆದರೆ ನನ್ನೊಂದು ಆಸೆ ಇದೆ ಭಗವಂತ. ಏನಪ್ಪ ನಿನ್ನ ಆಸೆ? ಗೊತ್ತಿತ್ತು ಇವನ ಆಸೆ ಏನು ಅಂತ, ದೇವೇಂದ್ರನ ಆಸೆ ಏನು ಅಂತ ಭಗವಂತನಿಗೆ ಗೊತ್ತು. ಗೊತ್ತಿದ್ದು ಅವನ ವದನದಿಂದಲೇ ಕೇಳಬೇಕು ಅಂತ ಇಚ್ಛೆ ಭಗವಂತನಿಗೆ. ಹೇಳಪ್ಪ ಏನು ನಿನ್ನ ಆಸೆ ಅಂತ ಕೇಳಿದ. ಆಗ ದೇವೇಂದ್ರ ಹೇಳಿದ, ನಾನು ನಿನ್ನ ಆಜ್ಞೆಯಂತೆ ಕಲಿಯುಗದೊಳಗೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಸೇವೆಯನ್ನು ಮಾಡಲಿಕ್ಕಾಗಿ ಅಂತ ಹೇಳಿ ನಾನು ಶ್ರೀಮಟ್ಟಿಕಾಗತ್ಪಾದರಾಗಿ ಜಯತೀರ್ಥರಾಗಿ ನಾನು ಅವತಾರ ಮಾಡಿ ದೊಡ್ಡದಾಗಿರ್ತಕ್ಕಂಥ ಶ್ರೀಮನ್ಯಾಯಿ ಸುಧಾ ಗ್ರಂಥವನ್ನು ನಿನ್ನ ಅನುಗ್ರಹದಿಂದ ಜಗತ್ತಿಗೆ ಕೊಟ್ಟಿದ್ದೇನೆ. ಈ ಶ್ರೀಮನ್ಯಾಯಿ ಸುಧಾ ಗ್ರಂಥದ ಸಾರವನ್ನು ಜಗತ್ತಿಗೆ ಉಣಿಸಬೇಕು. ಬರೇ ಶ್ರೀಮನ್ಯಾಯಿ ಸುಧಾ ಸಾರವನ್ನು ಜಗತ್ತಿಗೆ ಉಣಿಸಿದರೆ ಆಗೋದಿಲ್ಲ. ನಾನಾ ವಿಧದ ಭಕ್ತರು ಬರುತ್ತಾರೆ, ಕೆಲವರು ಹಾಲು ಕೇಳ್ತಾರೆ, ಕೆಲವರು ನೀರು ಕೇಳ್ತಾರೆ, ಕೆಲವರು ಪಾಯಸ ಕೇಳ್ತಾರೆ, ಇನ್ನು ಕೆಲವರು ಸಾರು ಕೇಳ್ತಾರೆ, ಇನ್ನು ಕೆಲವರು ಸಾಂಬಾರು ಕೇಳ್ತಾರೆ. ಯಾರು ಏನೇನು ಕೇಳ್ತಾರೋ ಅವರಿಗೆಲ್ಲ ಆಸೆಗಳನ್ನು ಈಡೇರಿಸ್ತಾ ಅವರನ್ನ ಈ ಹರಿತತ್ವದೊಳಗೆ ಕರೆದುಕೊಂಡು ಬರಬೇಕು ಅನ್ನುವಂತಹ ಒಂದು ದೊಡ್ಡದಾದ ಶಕ್ತಿ ಬೇಕು. ಜ್ಞಾನದ ಜೊತೆಗೆ ಆ ಎಲ್ಲರಲ್ಲಿಯೂ ಕೂಡ ತತ್ವಜ್ಞಾನದತ್ತ ಆಕರ್ಷಿಸುವಂತಹ ದೊಡ್ಡ ಒಂದು ಸಾಮರ್ಥ್ಯ ಬೇಕು. ಅಂತಹ ಸಾಮರ್ಥ್ಯ ಈ ಪ್ರಹ್ಲಾದರಾಜರಲ್ಲಿದೆ. ಆದ್ದರಿಂದ ಈ ಪ್ರಹ್ಲಾದರಾಜರನ್ನ ನೀನು ಭೂಮಿಯಲ್ಲಿ ಅವತಾರ ಮಾಡಲಿಕ್ಕಾಗಿ ಆದ್ಯ ಮಾಡಬೇಕು ಎಂಬುದಾಗಿ ಹೇಳಿದಾಗ ನಕ್ಕನಂತೆ ಭಗವಂತ, ಏನು ವಿಚಾರ ಮಾಡಬೇಡ, ಅವಶ್ಯವಾಗಿ ಅವನು ಅವತಾರ ಮಾಡ್ತಾನೆ ಅಂತ ಹೇಳಿದ್ದಾರೆ. ಪ್ರಹ್ಲಾದರಾಜರಿಗೆ ಆಜ್ಞೆಯನ್ನು ಮಾಡಿದ್ದಾನೆ. ಯಾರು ಪ್ರಹ್ಲಾದರಾಜರು? ಪ್ರಥಮ ಪ್ರಹ್ಲಾದ ವ್ಯಾಸ ಮುನಿಯೇ. ಯಾರು ಪ್ರಹ್ಲಾದರಾಜರಾಗಿದ್ದರೋ ಅವರೇ ಶ್ರೀ ವ್ಯಾಸರಾಜ ಗುರು ಸಾರ್ವಭೌಮರಾಗಿ ಅವತಾರ ಮಾಡಿದ್ದಾರೆ. ಅದೇ ವ್ಯಾಸರಾಜ ಗುರು ಸಾರ್ವಭೌಮರೇ ಕಲಿಯುಗದಲ್ಲಿ ನಮಗೆ ತತ್ವಜ್ಞಾನವನ್ನು ಕೊಡಲು ಭಗವಂತನ ಆಜ್ಞೆಯನ್ನು, ಇಂದ್ರಾದಿ ದೇವತೆಗಳ ಆಜ್ಞೆಯನ್ನು ಶಿರಸಾಧಾರಣ ಮಾಡಿದವರಾಗಿ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರಾಗಿ ಅವತಾರ ಮಾಡಿದ್ದಾರೆ. ಯಾವ ದೇವಲೋಕದ ಆ ಹಸು, ಯಾವ ದೇವಲೋಕದ ಆ ವೃಕ್ಷ ಇಲ್ಲೇನಾಗಿ ಅವತಾರ ಮಾಡಿದೆ? ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರಾಗಿ ಅವತಾರ ಮಾಡಿದೆ. ಇದನ್ನು ತಿಳಿಸಿಕೊಳ್ಳಿಕ್ಕಾಗಿಯೋ ಏನೋ ಎಂಬಂತೆ ನಮ್ಮ ಅಪ್ಪಣ್ಣಾಚಾರ್ಯರು, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನೋಡಿ, ಎರಡು ಕಾಮಧೇನುಗಳು ಆಗಿದ್ದಾರೆ ರಾಘವೇಂದ್ರ ಗುರು ಸಾರ್ವಭೌಮರು, ಕಲ್ಪವೃಕ್ಷರೂ ಆಗಿದ್ದಾರೆ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರು. ಅಂತಹ ಎರಡೂ ಸಾಮರ್ಥ್ಯವನ್ನು ಹೊಂದಿರತಕ್ಕಂತಹ ಮಹಾನುಭಾವರನ್ನ ಭಗವಂತ ಜಗತ್ತಿಗೆ ಕೊಟ್ಟಿದ್ದಾನೆ ಅಂದರೆ ಭಗವಂತನ ಉಪಕಾರ ಎಷ್ಟು. ಶ್ರೀಮದ್ ರಾಘವೇಂದ್ರ ಗುರು ಸಾರ್ವಭೌಮರು ಅವತಾರ ಮಾಡಿರ್ತಕ್ಕಂತಹ ಒಂದು ಉತ್ತಮವಾದ ದಿನ ಇವತ್ತು. ವಿದ್ವಾನ್ ವೀಣಾ ವೆಂಕಟನಾಥಾಚಾರ್ಯರು, ಖರೆ ರಾಘವೇಂದ್ರ ವಿಜಯದಲ್ಲಿ ರಾಘವೇಂದ್ರ ಗುರು ಸಾರ್ವಭೌಮರು ಯಾವತ್ತು ಅವತಾರ ಮಾಡಿದರು ಅನ್ನುವಂತಹ ದಾಖಲೆ ಇಲ್ಲ. ಆದರೆ ಮಠದ ಒಂದು ಸಂಪ್ರದಾಯ, ಶ್ರೀಮಠದ ಸಂಪ್ರದಾಯದಂತೆ ರಾಘವೇಂದ್ರ ಗುರು ಸಾರ್ವಭೌಮರು ಇವತ್ತು ಅವತಾರ ಮಾಡಿದ್ದು ಅನ್ನೋದನ್ನು ನಾವು ತಿಳಿಬೇಕು. ಸರಿ, ರಾಘವೇಂದ್ರ ಗುರು ಸಾರ್ವಭೌಮರು ಸಾಕ್ಷಾತ್ ಶ್ರೀನಿವಾಸನ ಅನುಗ್ರಹದಿಂದ ಅವತಾರವನ್ನು ಮಾಡಿದ್ದಾರೆ. ಅವತಾರ ಮಾಡುವಾಗಲೇ ತಮ್ಮ ಮಹಿಮೆಯನ್ನು ತೋರಿಸಿದರು. ಆ ತಾಯಿಗೆ ರಾಘವೇಂದ್ರ ಗುರು ಸಾರ್ವಭೌಮರು ಉದರದೊಳಗಿದ್ದಾಗ ಸಾತ್ವಿಕ ಬಯಕೆಗಳಾಗಬೇಕಂತೆ. ಬಯಕೆಗಳು ಕೂಡ ವ್ಯತ್ಯಾಸ ಇಲ್ಲ, ಸಾತ್ವಿಕ ಬಯಕೆಗಳಾಗಬೇಕು ಆ ಮಹಾತಾಯಿಗೆ. ರಾಘವೇಂದ್ರ ಗುರು ಸಾರ್ವಭೌಮರ ಅವತಾರ, ಅವತಾರ ಆದ ಮೇಲೆ ಜಾತಕರ್ಮ, ನಾಮಕರಣ ಮೊದಲಾದ ಸಂಸ್ಕಾರಗಳು. ಹಾಗೆ ಸಂಸ್ಕಾರ ಆಗುವಾಗ ಅವರಿಗೆ ಮತ್ತೊಂದು ಸಂಸ್ಕಾರ, ಅಕ್ಷರಾಭ್ಯಾಸ ಎನ್ನುವಂತಹ ಸಂಸ್ಕಾರವಾಗಿದೆ.
ಅಕ್ಷರಾಭ್ಯಾಸ ಮಾಡಿಸುವಾಗ ತಂದೆ ಓಂ ಎಂಬುದಾಗಿ ಬರೆಸಿದರಂತೆ. ಓಂ ಬರೆದದ್ದನ್ನು ಬರೆದ ವೆಂಕಟನಾಥಾಚಾರ್ಯರು ತಂದೆ ಕೇಳಿದರಂತೆ, ಅಪ್ಪ ಓಂ ಏನಿದು ಅಂತ ಕೇಳಿದರು. ಅಪ್ಪ ಗುಣಪೂರ್ಣನಾಗಿರ್ತಕ್ಕಂತಹ ಭಗವಂತನನ್ನು ಸ್ತೋತ್ರ ಮಾಡತಕ್ಕಂಥದ್ದಪ್ಪ ಇದು ಅಂತ ಹೇಳಿದರು ಅವರು ತಂದೆ. ಕೂಡಲೇ 3 ವರ್ಷದ ಚಿಕ್ಕ ಬಾಲಕ ವೆಂಕಟನಾಥಾಚಾರ್ಯ ಪ್ರಶ್ನೆಯನ್ನು ಮಾಡ್ತಾರಂತೆ ತಂದೆಗೆ, ಅಪ್ಪ ಸರ್ವತ್ರ ವ್ಯಾಪ್ತನಾದ ಅನಂತ ಗುಣ ಪರಿಪೂರ್ಣನಾದ ಅನಂತ ವೇದಗಳಿಂದಲೂ ಕೂಡ ಪ್ರತಿಪಾದ್ಯನಾದರೂ ಅನಂತ ವೇದಗಳಿಗೆ ನಿಲುಕದ ಆ ಭಗವಂತನನ್ನ ಈ ಚಿಕ್ಕ ಓಂಕಾರ ಅದು ಹೇಗೆ ವರ್ಣನೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಅಂತ ಬೆರಗಾಗುವಂತಹ ಪ್ರಶ್ನೆಯನ್ನ ಕೇಳಿದ್ದಾರೆ. ಹಾಗೆ ಕೇಳಿದಾಗ ತಂದೆಗೆ ಆಶ್ಚರ್ಯ ಆದಂತೆ. ಎಂತಹ ಮಹಾಪಂಡಿತರಿಗೂ ಬರಲಾರದಂತಹ ಒಂದು ಉತ್ತಮ ಪ್ರಶ್ನೆ ಬಾಲಕ ವೆಂಕಟನಾಥಾಚಾರ್ಯರಿಗೆ ಬಂದದ್ದನ್ನು ನೋಡಿ ಬಹಳ ಸಂತೋಷವನ್ನು ಪಟ್ಟಿದ್ದಾರೆ. ಮುಂದೆ ಓಂಕಾರಕ್ಕೆ ಇವರೇ ಅತ್ಯದ್ಭುತವಾಗಿರ್ತಕ್ಕಂತಹ ವ್ಯಾಖ್ಯಾನವನ್ನು ಮಾಡಿ ತಮ್ಮ ಬಾಲ್ಯದ ಪ್ರಶ್ನೆಯ ಸಾರ ಏನು ಅನ್ನೋದನ್ನ ಮಹಾನುಭಾವರಾದ ಇವರು ತಿಳಿಸಿಕೊಟ್ಟಿದ್ದಾರೆ ಎನ್ನುವಂತಹ ಕಥೆಯನ್ನು ನಾವು ತಿಳಿತೇವೆ. ಅನಂತರದಲ್ಲಿ ಅಧ್ಯಯನ ಬಡತನ, ಈ ಬಡತನದ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ನಾನು ಕೊಡಬೇಕಾಗಿದೆ. ಏನು ಅಂದರೆ ಬಹಳ ಬಡತನ ಅಂದರೆ ರಾಘವೇಂದ್ರ ಗುರುಸಾರ್ವಭೌಮರಿಗೆ ಅವರ ಕಥೆಯನ್ನು ನಾವು ಕೇಳುವಾಗ ತಿಳಿತೇವೆ. ಮೊದಲಿಗೆ ಒಂದು ಕಥೆಯನ್ನು ಹೇಳಿ ಆಮೇಲೆ ಆ ಬಡತನದ ಬಗ್ಗೆ ಒಂದು ವಿಮರ್ಶೆಯನ್ನು ಮಾಡೋಣ. ಏನು ಮೊದಲು ಒಂದು ಕಥೆ, ಒಂದು ಇವ್ರಿಗೆ ಉಪನಯನ ಸಂಸ್ಕಾರ ಆಯಿತು ರಾಘವೇಂದ್ರ ಗುರುಸಾರ್ವಭೌಮರಿಗೆ ವೆಂಕಟನಾಥಾಚಾರ್ಯರಿಗೆ ಉಪನಯನ ಸಂಸ್ಕಾರವಾಗಿದೆ. ಆ ಸಂದರ್ಭದಲ್ಲಿ ಏನಾಯಿತು, ಉಪನಯನ ಆಯಿತು, ಸಂಧ್ಯಾವಂದನೆ ಮಾಡಿದರು. ಸಂಧ್ಯಾವಂದನೆ ಮಾಡಿದಾಗ ಬಾಲಕ ವೆಂಕಟನಾಥಾಚಾರ್ಯ ತಾನು ಸಂಧ್ಯಾವಂದನೆ ಮಾಡಿರತಕ್ಕಂಥ ನೀರನ್ನು ತೆಗೆದುಕೊಂಡು ಹೋಗಿ ಗಿಡಕ್ಕೆ ಹಾಕಿದರು. ಆ ಗಿಡಕ್ಕೆ ಹಾಕಬೇಕಾದ ತುಳಸಿ ಗಿಡಕ್ಕಲ್ಲ, ಮತ್ತೆ ಬೇರೆ ಗಿಡಗಳಿಗೆ ಹಾಕಿದ್ದಾರೆ. ಹಾಕಿದಾಗ ಆ ಗಿಡದ ಸುತ್ತಲೂ ಕೆಲವು ಒಣಗಿದ ಚಕ್ಕೆಗಳು ಅಂತಾರಲ್ಲ, ಹಾಗೆ ಒಣಗಿದ ಚಕ್ಕೆಗಳು ಬಿದ್ದಿತ್ತು. ವೆಂಕಟನಾಥಾಚಾರ್ಯರು, ಬಾಲ ವೆಂಕಟನಾಥಾಚಾರ್ಯರು, ಅದೇ ಉಪನಯನವಾದ ಬಾಲ ವೆಂಕಟನಾಥಾಚಾರ್ಯರು ಆ ಸಂಧ್ಯಾವಂದನೆಯ ನೀರನ್ನು ಹಾಕಿದಾಗ ಅಲ್ಲಿ ಒಣಗಿದ ಚಕ್ಕೆಗಳು ಏನು ಬಿದ್ದಿತ್ತೋ ಆ ಚಕ್ಕೆಗಳಿಗೆಲ್ಲ ಆ ಹನಿ ಸಿಡಿತಂತೆ. ಸಂಧ್ಯಾವಂದನೆ ಮಾಡಿದ ನೀರಿನ ಹನಿಗಳು ಸಿಡಿದುವಂತೆ. ಸಿಡಿದಿದ್ದಕ್ಕೆ ಮಾರನೇ ದಿವಸಕ್ಕೇನೆ ಒಣಗಿದ ಚಕ್ಕೆಗಳು ಚಿಗುರು ನಿಂತ್ಕೊಂಡಿತ್ತಂತೆ. ಉಳಿದವರಿಗೆಲ್ಲ ಅರ್ಥ ಆಗಲಿಲ್ಲ, ಇವರ ಸಂಧ್ಯಾವಂದನೆ ಮಾಡಿದ ನೀರಿನ ಸಂಪ್ರೋಕ್ಷಣೆಯಿಂದ ಹಾಗೆ ಒಣಗಿದ ಚಕ್ಕೆಗಳಿಗೆ ಜೀವ ತುಂಬಿಕೊಂಡಿದೆ ಅನ್ನೋದು ಆಗ ಯಾರಿಗೂ ಅರ್ಥ ಮಾಡಿಕೊಳ್ಳಿಲ್ಲ. ಗೊತ್ತಿದ್ದ ಬಾಲ ವೆಂಕಟನಾಥಾಚಾರ್ಯರು ಮೌನವಿದ್ರಂತೆ, ತಮ್ಮ ತಪಸ್ಸನ್ನು ಇನ್ನು ತೋರಿಸಬಾರದಂತೂ ಸುಮ್ಮನೆ ಇದ್ರಂತೆ. ಅನಂತರದಲ್ಲಿ ಮತ್ತೊಂದು ಸಂದರ್ಭ ನೋಡಿ, ಮಂತ್ರಸಿದ್ಧಿ ಎಷ್ಟಿತ್ತವರಿಗೆ ಅಂತ ಅಂದ್ರೆ ಉಪನಯನ ಆದ ಮೇಲೆ ಮಂತ್ರಸಿದ್ಧಿ ಅಲ್ಲ, ರಾಘವೇಂದ್ರ ಗುರುಸಾರ್ವಭೌಮರು ಬಾಲ ವೆಂಕಟನಾಥಾಚಾರ್ಯರಾಗಿರುವಾಗಲೇನೆ ಅಂತಹ ದೊಡ್ಡದಾದ ಒಂದು ಮಂತ್ರಶಕ್ತಿ ಅವರಲ್ಲಿ ಇತ್ತು ಅಂತ ಅನ್ನೋದನ್ನು ನಾವು ಕಾಣ್ತೇವೆ. ಅಂದರೆ ಮುಂದೆ ಒಂದು ಸಂದರ್ಭ, ಮತ್ತೊಂದು ಘಟನೆ ನೋಡಿ, ಒಬ್ಬರ ಮನೆಗೆ ಎಂದು ಹೋಗಿದ್ದಾರೆ ಗಂಧ ತೇಯಲಿಕ್ಕೆ ಅಂತ ವೆಂಕಟನಾಥಾಚಾರ್ಯರಿಗೆ ಹೇಳಿದ್ದಾರೆ. ಗಂಧವನ್ನು ತೇಯುವಾಗ ಅಗ್ನಿ ಸೂಕ್ತದಿಂದ ಗಂಧವನ್ನು ತೇದಿದ್ದಾರೆ. ಅನಂತರದಲ್ಲಿ ಯಾರೋ ಬ್ರಾಹ್ಮಣ ನೈವೇದ್ಯ ಮಾಡೋದು, ಪೂಜೆ ಆಗೋದು, ಎಲ್ಲ ಬ್ರಾಹ್ಮಣರಿಗೆ ಗಂಧವನ್ನು ಕೊಡೋದು ಅಂತ ನಡೆಸಿದ್ದಾರೆ. ಗಂಧ ಕೊಟ್ಟಿದ್ದಾರೆ. ಗಂಧ ಹಚ್ಕೊಂಡ್ರೆ ಎಲ್ಲರ ಮೈಯಲ್ಲೂ ಉರಿ ಪ್ರಾರಂಭ ಆಗಿಬಿಡ್ತು. ಖರೆ ಗಂಧ ಹಚ್ಕೊಂಡಾಗ ತಂಪಾಗಬೇಕು, ದೇಹ ತಂಪಾಗಬೇಕು, ಆದರೆ ಎಲ್ಲರ ಮೈಯಲ್ಲೂ ಉರಿ ಗಾಬೆ ಆಗಿಬಿಡ್ತು. ಜನ ಗಂಧ ಹಚ್ಕೊಂಡ್ಕೊಳ್ಳೆ ಉರಿತಾ ಇದೆ, ಯಾಕೆ ಯಾಕೆ ಅಂತ ಜಿಜ್ಞಾಸೆ ಶುರುವಾಯಿತು. ಆಗ ವೆಂಕಟನಾಥಾಚಾರ್ಯರಿಗೆ ಅರ್ಥವಾಯಿತಂತೆ, ಓಹೋ ಅಗ್ನಿ ಸೂಕ್ತದಿಂದ ನಾನು ಗಂಧವನ್ನು ತೆಗೆದಿದ್ದೇನೆ, ಅಗ್ನಿ ಸೂಕ್ತದಿಂದ ತೆಗೆದಿದ್ದರಿಂದಾಗಿ ಸಾಕ್ಷಾತ್ ಅಗ್ನಿದೇವ ಗಂಧದೊಳಗೆ ಹೋಗಿ ಕೂತ್ಕೊಂಡಿದ್ದಾನೆ, ಅದಕ್ಕಾಗಿ ಎಲ್ಲರಿಗೂ ಹೀಗೆ ಆಗ್ತಾ ಇದೆ, ನೋವಾಗ್ತಾ ಇದೆ. ಹಾಗಾದ್ರೆ ಬೇಡ ಪಾಪ, ಯಾವ ಬ್ರಾಹ್ಮಣರಿಗೂ ತೊಂದರೆ ಆಗೋದು ಬೇಡ, ನಾನು ತಿರುಗಾ ವರುಣ ಸೂಕ್ತ ಹೇಳೋಣ ಅಂತ ಅಲ್ಲೇ ಕೂತ್ಕೊಂಡಲ್ಲೇ ನಮ್ಮ ವೆಂಕಟನಾಥಾಚಾರ್ಯರು ಅಲ್ಲೇ ಕುಳಿತುಕೊಂಡಲ್ಲೇನೆ ತಾವು ಈ ವರುಣ ಸೂಕ್ತವನ್ನು ಹೇಳಿದರೆ ಯಾರ್ಯಾರು ಗಂಧ ಹಚ್ಕೊಂಡಿದ್ರೋ ಅವರ ಮೈ ಉರಿತಿತ್ತೋ ಎಲ್ಲ ಶಾಂತ ಆಗಿ ಕೂತ್ಬಿಡ್ತಂತೆ ನೋಡಿ, ಎಲ್ಲ ಶಾಂತ ಆತಂತೆ, ಯಾವ ನೋವು ಅವರಿಗೆ ಆಗಲಿಲ್ಲ ಅಂತನ್ನುವಂತಹ ಮಹಿಮೆಯನ್ನು ಕೇಳುತ್ತೇವೆ. ಸನ್ಯಾಸಿಗಳಾಗುವ ಮೊದಲು ಅವರಿಗಿರ್ತಕ್ಕಂತಹ ಮಂತ್ರಸಿದ್ಧಿ ಇದು. ಎರಡೇ ಘಟನೆಗಳಲ್ಲ, ಇಂತಹ ಸಾವಿರಾರು ಘಟನೆಗಳು ಇರುತ್ತವೆ. ಪ್ರಾಯಶಃ ಇತಿಹಾಸವನ್ನು ಸರಿಯಾಗಿ ಇಟ್ಟುಕೊಳ್ಳದಂತಹ
ಒಂದು ಸಮಾಜ ಅಂದರೆ ನಮ್ಮ ಸಮಾಜ ಅಂತ ದುಃಖದಿಂದ ಹೇಳಬೇಕು. ಇರಲಿ, ಅಂತೂ ಈ ಎರಡು ಪ್ರಸಂಗಗಳು ಸಾಕು, ಅಷ್ಟಾದರೂ ಸಂತೋಷ ಪಡೋಣ. ಎರಡಾದರೂ ಪ್ರಸಂಗಗಳು ಉಳಿದಿವೆಯಲ್ಲ ಅಂತ ಸಂತೋಷ ಪಡೋಣ. ಒಂದು, ಅವರು ಬಾಲಕರಾಗಿರುವಾಗ ಸಂಧ್ಯಾ ವಂದನೆಯ ನೀರನ್ನು ಹಾಕಿದರೆ ಒಣಗಿದ ಚಕ್ಕಿ ಚಿಗುರಿದ್ದು ಅಂದರೆ ಮಂತ್ರ ಸಿದ್ಧಿ. ಅಗ್ನಿ ಸೂಕ್ತ ವರುಣ ಸೂಕ್ತಗಳಿಂದ ಹೇಳಿದಾಗ ಅಗ್ನಿದೇವ ವರುಣದೇವ ಸಾಕ್ಷಾತ್ತಾಗಿ ಆ ಗಂಧಗಳೊಳಗೆ ಪ್ರವೇಶ ಮಾಡಿ ಉಷ್ಣ ಶೀತಗಳನ್ನು ತಂದುಕೊಟ್ಟಿರ್ತಕ್ಕಂತಹ ಒಂದು ಮಂತ್ರಸಿದ್ಧಿಯನ್ನು ಕೂಡ ನಾವು ಕಂಡೆವು ಮಹಾನುಭಾವರಲ್ಲಿ. ಹಾಗಿರುವಾಗ ರಾಘವೇಂದ್ರ ಗುರು ಸಾರ್ವಭೌಮರ ಒಂದು ಆದರ್ಶ ಜೀವನ ನೋಡ್ತಾ ಇರುವಾಗ, ಅವರು ಗೃಹಸ್ಥಾಶ್ರಮಿಗಳಾದಾಗ ಭಾರೀ ದಾರಿದ್ರ್ಯ, ವಿಷ್ಣು ಪಂಚಕ ವ್ರತವನ್ನು ಪ್ರತಿ 15 ದಿವಸಕ್ಕೊಮ್ಮೆ ವಿಷ್ಣು ಪಂಚಕ ವ್ರತ ಆಗಬೇಕು ಅವ್ರದ್ದು ಅಂತೂ 5 ದಿವಸಕ್ಕೊಮ್ಮೆ ಊಟ ಆಗಬೇಕಾದ್ರೆ 15 ದಿವಸದಲ್ಲಿ 5 ದಿವಸ ಉಪವಾಸನೇ ಇರ್ತಿದ್ರಂತೆ ಮಹಾನುಭಾವರು. ಉಟ್ಕೊಳ್ಳಿಕ್ಕೆ ಧೋತ್ರ ಇಲ್ಲ. ರಾಘವೇಂದ್ರ ಗುರು ಸಾರ್ವಭೌಮರು ಏನು ವಿದ್ವಾನ್ ವೀಣಾ ವೆಂಕಟನಾಥಾಚಾರ್ಯರು ಇದ್ದಾರೋ, ಅವರ ಧರ್ಮಪತ್ನಿ ಸರಸ್ವತೀ ದೇವಿ ಅವಳಿಗಂತೂ ಸಾಷ್ಟಾಂಗ ನಮಸ್ಕಾರ ಅಂತ ಹೇಳಬೇಕು. ಆದರ್ಶ ಮಹಿಳೆ, ಆದರ್ಶ ಮಹಿಳೆ ಜಗತ್ತಿನೊಳಗೆ, ಅಂತಹ ಅತ್ಯದ್ಭುತವಾದ ಆದರ್ಶ ಮಹಿಳೆಯ ಒಂದು ಚರಿತ್ರೆ ನಮಗೆ ಸಿಗೋದು ನಮ್ಮ ರಾಘವೇಂದ್ರ ಗುರು ಸಾರ್ವಭೌಮರ ರಾಘವೇಂದ್ರ ವಿಜಯದ ಈ ಚರಿತ್ರೆಯಲ್ಲೇ ಸಿಗೋದು. ಭಾರಿ ವೈರಾಗ್ಯ ಮಹಾತಾಯಿಯದು, ಗಂಡನಿಗೆ ಸಹಧರ್ಮಿಣಿಯಾಗಿ ಗಂಡನ ಬಗ್ಗೆ ಒಂದೂ ಚಕಾರಿ ಎತ್ತಲಾರದೇನೆ ಗಂಡ ಕೊಟ್ಟದ್ದನ್ನೇ ಅತ್ಯಂತ ಸಂತೋಷದಿಂದ ಸ್ವೀಕಾರ ಮಾಡಿ ನನ್ನ ಮಾತು ಗಂಡನಿಗೆಲ್ಲೋ ಆಗ್ತದೋ ಅಂತನ್ನುವ ಆಲೋಚನೆಯಲ್ಲಿ, ಕೇವಲ ಪತಿ ಹಿತ ಚಿಂತನೆಯಲ್ಲೇ ತೊಡಗಿರ್ತಕ್ಕಂಥ ಮಹಾತಾಯಿ ಸರಸ್ವತಿ ದೇವಿ ಒಂದೇ ಒಂದು ಸೀರೆಯನ್ನು ಉಟ್ಕೊಂಡು ಜೀವನವನ್ನು ಮಾಡ್ತಿದ್ದರಂತೆ. ಬಹಳ ಕಷ್ಟ, ಎಣ್ಣೆ ಹಚ್ಚಿಕೊಂಡೇ ಇಲ್ಲ. ರಾಘವೇಂದ್ರ ವಿಜಯದಲ್ಲಿ ಅದನ್ನು ಬಹಳ ಸುಂದರವಾಗಿ ವರ್ಣನೆ ಮಾಡ್ತಾರೆ, ಸುಂದರವಾಗಿ ವರ್ಣನೆ ಮಾಡ್ತಾರೆ ಅಂತ ಕವಿಯಾಗಿ ಅವರು ಸುಂದರವಾಗಿ ವರ್ಣನೆ ಮಾಡಿರಬಹುದು. ಓದುವಾಗ ಭಕ್ತರಿಗೆ ಮಾತ್ರ ಅಂತಃಕರಣ ಉಕ್ಕಿ ಬರ್ತದೆ. ಇನ್ನು ಬರೆದ ನಾರಾಯಣಾಚಾರ್ಯರಿಗೆ ಎಷ್ಟು ತ್ರಾಸಾಗಿರಬೇಡ. ಆ ಪರಿಸ್ಥಿತಿಯನ್ನು ಕೇಳಿದಾಗ ಸ್ವತಃ ರಾಘವೇಂದ್ರ ಗುರು ಸಾರ್ವಭೌಮರನ್ನು ಕಣ್ಣಾರೆ ಕಂಡು ಅವರ ಸೋದರಳಿಯರಾಗಿರ್ತಕ್ಕಂಥ ಅವರಿಗಷ್ಟು ಹಿಂಸೆಯಾಗಿರಬೇಡ, ಕೇಳಿದ ನಮಗೆ ಇಷ್ಟು ಹಿಂಸೆಯಾಗ್ತದೆ. ನೋಡುವಾಗ ಆ ಪದಗಳು, ಅವರು ಹೇಳುವ ಶೈಲಿ ಮನೋಜ್ಞವಾಗಿದೆ, ಸುಂದರವಾಗಿದೆ, ಆದರೆ ಅದರ ಅನುಭವ, ಅವರು ಅನುಭವಿಸುವ ಆ ಅನುಭವವನ್ನು ತಿಳಿಲಿಕ್ಕೆ ಅಂತ ಹೊರಟರೆ ಬಹಳ ಮನಸ್ಸಿಗೆ ನೋವಾಗ್ತದೆ. ಎಂತಹ ವಿಷಮ ಪರಿಸ್ಥಿತಿ. ಹಾಗೆ ಹೇಳ್ತಾ ಹೇಳ್ತಾ ಹೇಳುವಾಗ ಕೆಲವರೆಲ್ಲ ಹೇಳಿಬಿಡ್ತೇವೆ, ಭಾರಿ ಆಶ್ಚರ್ಯವಾಗಿ ಹೇಳಿಬಿಡ್ತೇವೆ, ಪ್ರಾರಬ್ಧ ಯಾರನ್ನೂ ಬಿಟ್ಟದ್ದಲ್ಲ, ಇಂತಹ ಮಹಾನುಭಾವರಿಗೂ ಕೂಡ ಇಂತಹ ದಟ್ಟದಾದ ದಾರಿದ್ರ್ಯ ಇತ್ತು ಅಂತ ಹೇಳುವಾಗ ಹೋಗದೊಳಗೆ ಹೇಳಿಬಿಡ್ತೇವೆ. ನನ್ನ ಮನಸ್ಸು ಒಪ್ಪೋದಿಲ್ಲ, ಇದು ಪ್ರಾರಬ್ಧ ಅಂತೇನು ಅನಿಸೋದಿಲ್ಲ. ರಾಘವೇಂದ್ರ ಗುರು ಸಾರ್ವಭೌಮರಿಗಿದ್ದೆ ಇದು ಪ್ರಾರಬ್ಧ ಅಂತ ನನಗೇನು ಅನಿಸೋದಿಲ್ಲ. ನನಗೆ ಯಾಕೆ ಅನಿಸೋದಿಲ್ಲ, ನನಗನಿಸದೇ ಇದ್ದದ್ದೇ ಶಾಸ್ತ್ರ ಸಮ್ಮತ ಅಂತ ಅದನ್ನು ನಾನು ಹೇಳುವುದಿಲ್ಲ. ಈ ಸಂದರ್ಭದಲ್ಲಿ ನಾನು ಹೇಳೋದು, ಪ್ರತಿ ವರ್ಷ ಉಪನ್ಯಾಸ ಹೇಳುವಾಗ ನಾನು ಅದನ್ನೇ ಹೇಳಿದ್ದೇನೆ, ಈ ವರ್ಷನೂ ಅದನ್ನೇ ಹೇಳ್ತೇನೆ. ಪಾಪ ಬಹಳ ದಾರಿದ್ರ್ಯ ಇತ್ತವರಿಗೆ ಅಂತ ನೀನು ಅನ್ಲಿಕ್ಕೆ ಹೋಗಬೇಡ, ನೀನು ಪಾಪಿ ಆಗ್ತೀಯ ಅಂತ ಅನಿಸಿಬಿಡ್ತದೆ. ಯಾ ಮಹಾನುಭಾವರು, ಅದಕ್ಕೆ ಎರಡು ಪ್ರಸಂಗಗಳನ್ನು ಹೇಳಿದೆ. ಈಗಲೇ ಈಗ ತಾನೇ ಉಪನಯನವನ್ನು ಮಾಡಿಸಿಕೊಂಡ ಬಾಲ ವೆಂಕಟನಾಥಾಚಾರ್ಯರಿಗೇನೆ ಅತ್ಯದ್ಭುತವಾದ ಶಕ್ತಿ ಇತ್ತು, ಚಕ್ಕೆಗಳು ಚಿಗುರಿ ನಿಂತು. ಅಗ್ನಿ ಸೂಕ್ತ ಹೇಳಿದಾಗ ಅಗ್ನಿದೇವ ಬಂದ, ವರುಣ ಸೂಕ್ತ ಹೇಳಿದಾಗ ವರುಣ ಬಂದ. ಇಷ್ಟು ಸಾಮರ್ಥ್ಯ ಇರುವಾಗ ತಮ್ಮ ದಾರಿದ್ರ್ಯ ನಿವಾರಣೆ ಆಗಬೇಕು ಅನ್ನುವ ಕಾರಣಕ್ಕಾಗಿ ಮನ್ಯ ಸೂಕ್ತ ಜಪ ಮಾಡಿದ್ರೆ, ಮನ್ಯ ಸೂಕ್ತ ಪುರಶ್ಚರಣ ಮಾಡಿದ್ರೆ, ಅಥವಾ ಶ್ರೀ ಸೂಕ್ತ ಹೇಳಿದ್ರೆ, ಮಂಜುನಾಮಕ ಪ್ರಾಣದೇವರಾಗಲಿ ಮಂಜುನಾಮಕ ನೃಸಿಂಹದೇವರಾಗಲಿ ಶ್ರೀ ಸೂಕ್ತದಿಂದ ಪ್ರತಿಪಾದ್ಯರಾದ ಸಾಕ್ಷಾತ್ ಲಕ್ಷ್ಮೀದೇವಿಯಾಗಲಿ ನಾರಾಯಣನಾಗಲಿ ಇವರು ಮಂತ್ರ ಹೇಳಿದಾಗ, ಸಂಪತ್ತು ನನಗೆ ಬೇಕು ಅಂತ ಇವರು ಹೇಳಿದ್ರೆ ಓಡಿ ಓಡಿ ಬರ್ತಿದ್ಲು ಲಕ್ಷ್ಮೀದೇವಿ, ಓಡಿ ಓಡಿ ಕಳಿಸ್ತಿದ್ದ. ನೀನು ಮೊದಲು ಹೋಗು ಅಂತ ನಾರಾಯಣ ಕಳಿಸ್ತಿದ್ದ ಈ ಭಗವದ್ಭಕ್ತನ ಮನೆಗೆ ಹೋಗು ಅಂತ. ಹಾಗೆ ಬೇಕು ಅಂತ ಇವರು ಕೇಳೇ ಇಲ್ಲ. ಶ್ರೀ ಸೂಕ್ತ ಅನ್ನಲಿಲ್ಲ ಅಂತ ಅರ್ಥ ಅಲ್ಲ, ಮನ್ಯ ಸೂಕ್ತ ಅನ್ನಲಿಲ್ಲವರು ಅಂತ ಅರ್ಥ ಅಲ್ಲ, ಶ್ರೀ ಸೂಕ್ತ ಮನ್ಯ ಸೂಕ್ತಗಳನ್ನು ಹೇಳ್ತಾ ಇದ್ರು ಅವರು, ಆದರೆ ಸಂಪತ್ತಿಗಾಗಿ ಅಂತ ಹೇಳಿಲ್ಲ, ವಿಷ್ಣು ಪ್ರೀತಿಗಾಗಿ ಅಂತ ಹೇಳ್ತಿದ್ರು ಅಷ್ಟೇನೆ. ವಿಷ್ಣು ಪ್ರೀತಿ, ಅಮ್ಮ ನಿನ್ನ ಒಲುಮೆ ಇರಲಿ ಅಂತ ಲಕ್ಷ್ಮೀದೇವಿಯನ್ನ ಕೇಳ್ತಿದ್ರು ಅಷ್ಟೇ, ಭಗವಂತ ನಿನ್ನ ಒಲುಮೆ ಇರಲಿ ಅಂತ ಕೇಳ್ತಿದ್ರು ಅಷ್ಟೇ. ಅದಕ್ಕಾಗಿ ಭಗವಂತ ಒಲಿತಿದ್ದ, ಲಕ್ಷ್ಮೀದೇವಿ ಒಲಿತಿದ್ಲು, ಪ್ರಾಣದೇವರು ಒಲಿತಿದ್ರು, ಸಂಪತ್ತಿಗಾಗಿ ಅಂತ ಕೇಳಲಿಲ್ಲ. ಅವರ ಮೈ, ಅವ್ರು ಸುಮ್ಮನೆ ಹೇಳಿದ್ರೇ ಅಗ್ನಿ ಬಂದು ಕೂತ್ಕೊಂಡಿದ್ದ, ಉರಿಬಾರದು ಅಂತ ಅವರನ್ನು ಹೇಳಿದಾಗ ಅವರ ಮೈ ಶಾಂತಾಯಿತು ಅಂತ ಅನ್ನೋದನ್ನು ಕೇಳಬೇಕಾದರೆ ಮಂತ್ರಸಿದ್ಧಿ, ಇಷ್ಟೆಲ್ಲ ಅತ್ಯದ್ಭುತವಾದ ಮಂತ್ರಸಿದ್ಧಿ ಇತ್ತು ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರಲ್ಲಿ ಅಂತ ಇರುವಾಗ ಹೇಳಿ ಇದು ಪ್ರಾರಬ್ಧನೋ ಏನು ಹಾಗಾದರೆ ಅಲ್ರಿ. ಹಾಗಾದ್ರೆ ರಾಘವೇಂದ್ರ ವಿಜಯದಲ್ಲಿ ಇರತಕ್ಕಂತಹ ಆ ದಾರಿದ್ರ್ಯ ಸುಳ್ಳೇನು ಅಂತ ಕೇಳಬೇಡಿ. ದಾರಿದ್ರ್ಯವೂ ಸತ್ಯವೇ. ರಾಘವೇಂದ್ರ ವಿಜಯಕಾರರು ಯಾಕೆ ಸುಳ್ಳು ಹೇಳ್ತಾರೆ? ಅವರು ಹೇಳಿದ್ದು ಸತ್ಯವೇ, ಅದೇನು ಸುಳ್ಳು ಅಂತ ನಾನು ಹೇಳ್ತಾ ಇಲ್ಲ. ಹಾಗಾದರೆ ಈ ದಾರಿದ್ರ್ಯ ಏನು?
ದಾರಿದ್ರ್ಯ ಮತ್ತೇನು ಅಲ್ಲ, ನಮಗೆ ಮಾರ್ಗದರ್ಶನ ಅದು, ಅವರ ವೈರಾಗ್ಯ. ಗೃಹಸ್ಥಾಶ್ರಮಿಗಳಾಗಿರುವಾಗ ಹೀಗೆ ವೈರಾಗ್ಯದಿಂದ ಬಾಳಿ ಅಂತ ನಮಗೆ ತೋರಿಸಿಕೊಳ್ಳಿಕ್ಕಾಗಿ ಈ ಮಹಾನುಭಾವರು ಹಾಗೆ ವರ್ತನೆ ಮಾಡಿದ್ದು, ಹಾಗಿದ್ದದ್ದು ಅಲ್ಲ. ನನಗೊಂದನ್ನಿಸ್ತದೆ, ಅವರು ಹೇಗೆ ಪ್ರಾತಃ ಕಾಲದಲ್ಲಿ ಏನು ಮಾಡ್ತಿದ್ರು, ಮಧ್ಯಾಹ್ನ ಏನು ಮಾಡ್ತಿದ್ರು, ಸಾಯಂಕಾಲ ಏನು ಮಾಡ್ತಿದ್ರು ಅಂತ ದಿನಚರಿಯನ್ನು ರಾಘವೇಂದ್ರ ವಿಜಯಕಾರರು ಸ್ಪಷ್ಟವಾಗಿ ನಿರೂಪಣೆ ಮಾಡ್ತಾರೆ. ಎಲ್ಲ ಸಂದರ್ಭಗಳಲ್ಲೂ ಅವರು ಪುಸ್ತಕ ಹಿಡ್ಕೊಂಡು ಓದೋದು, ಪಾಠ ಹೇಳೋದು ಇಷ್ಟೇ, ಪ್ರವಚನಕ್ಕೆ ಹೋಗಿದ್ದೇ ಇಲ್ಲ, ಪಾಠವನ್ನೇ ಹೇಳ್ತಾ ಇದ್ದು. ಯಾವಾಗಲೂ ಗ್ರಂಥಗಳ ಅಧ್ಯಯನದೊಳಗೆ ಇದ್ದ ಮಹನೀಯರು ದುಡ್ಡು ಸಂಪಾದನೆಗಾಗಿ ಅಂತ ಎಲ್ಲೂ ಹೋಗದೇ ಇರುವಾಗ ದುಡ್ಡು ಹೇಗೆ ಬರುತ್ತದೆ? ಹಾಗಾದರೆ ದುಡ್ಡಿಗಾಗಿ ಅಂತ ಶಾಸ್ತ್ರ ಹಿಡಿಬೇಡಿ. ಇವತ್ತು ದುಡ್ಡಿಗಾಗಿ ಸರ್ವಮೂಲ ಗ್ರಂಥಗಳನ್ನು ಹಿಡಿದ ಪಾಪಿಗಳು ನಾನು. ಆದರೆ ದುಡ್ಡಿಗಾಗಿ ಇಂದು ಸರ್ವಮೂಲ ಗ್ರಂಥಗಳನ್ನು ಹಿಡಿಬೇಡಿ, ಆತ್ಮೋದ್ಧಾರಕ್ಕಾಗಿ ಹಿಡಿದಿ. ದುಡ್ಡು ದೊಡ್ಡದಲ್ಲ ಅನ್ನೋದನ್ನು ತೋರಿಸಿಕೊಳ್ಳಿಕ್ಕಾಗಿ ಮಹಾನುಭಾವರು ಹಾಗೆ ವೈರಾಗ್ಯದಿಂದ ಜೀವನವನ್ನು ಮಾಡಿದ್ದಾರೆ. ಅದು ಅವರ ವೈರಾಗ್ಯದ ದ್ಯೋತಕ ಹೊರತು ಅವರ ದಾರಿದ್ರ್ಯದ ದ್ಯೋತಕ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅದನ್ನು ದಾರಿದ್ರ್ಯ ಅಂತ ತಿಳಿಬಾರದು. ದುಡ್ಡಿಗಾಗಿ ಇಂತ ಯಾವ ಪ್ರಯತ್ನಗಳನ್ನು ಮಾಡಲಾರದೆ ಕೇವಲ ಭಗವಂತನ ಪ್ರೀತಿಗಾಗಿ ಇಂತ ನಿಮ್ಮ ವಿಹಿತ ಕರ್ಮಗಳನ್ನೇ ಮಾಡಿ ಸ್ವಾಧ್ಯಾಯ ಪ್ರವಚನಾಭ್ಯಾಮ್ನ ಪ್ರಮದಿತವ್ಯಂ ಅಂತ ಏನು ಶಾಸ್ತ್ರ ಹೇಳಿದೆ ಅದನ್ನು ಚಾಚೂ ತಪ್ಪದೆ ಮಾಡಿ ತೋರಿಸಿರ್ತಕ್ಕಂಥ ಮಹಾನುಭಾವರು ಶ್ರೀಮದ್ ರಾಘವೇಂದ್ರ ಗುರುಸಾರ್ವಭೌಮರು. ಅವರ ಪೂರ್ವಾಶ್ರಮದೊಳಗೆ ಗೃಹಸ್ಥಾಶ್ರಮಗಳಾಗಿರುವಾಗಲೂ ಕೂಡ ಎಂತಹ ಆದರ್ಶಮಯವಾದ ಒಂದು ಮಹಿಮೆಯನ್ನು ತೋರಿಸಿದ್ದಾರೆ ಮಹಾನುಭಾವರು ಅನ್ನುವಂತಹ ಕಥೆಯನ್ನು ಕೂಡ ಈ ಸಂದರ್ಭದಲ್ಲಿ, ಆ ನೀತಿಯನ್ನು ಕೂಡ ನಾವು ತಿಳಿಲಿಕ್ಕೆ ಪ್ರಯತ್ನ ಪಡಬೇಕು, ಅದರಂತೆ ವರ್ತಿಸಬೇಕು. ಹಾಗಾದ ಪರಿಣಾಮ ನೋಡಿ, ಅವತ್ತು ಉಟ್ಕೊಳ್ಳಿಕ್ಕೆ ಧೋತ್ರ ಇಲ್ಲ, ಊಟಕ್ಕೆ ಯಾವ ಪದಾರ್ಥಗಳು ಇಲ್ಲ. ಹಾಗಿರುವಾಗಲೂ ಕೂಡ ಇವತ್ತು ನೋಡಿ, ರಾಘವೇಂದ್ರ ಗುರುಸಾರ್ವಭೌಮರು ಬೃಂದಾವನ ಪ್ರವೇಶ ಇದ್ದಾಗಲೂ, ರಾಘವೇಂದ್ರ ಗುರುಸಾರ್ವಭೌಮರಾದಾಗಲೂ ಕೂಡ ಬೇಕಾದಷ್ಟು ಎಲ್ಲರಿಗೂ ಕೊಟ್ಟಿದ್ದಾರೆ. ಅನಂತರದಲ್ಲಿ ಬೃಂದಾವನ ಪ್ರವೇಶ ಮಾಡಿದ ಮೇಲಂತೂ ಅಂದಿನಿಂದ ಇಂದಿನವರೆಗೂ ಕೂಡ ಊರು ಊರುಗಳಲ್ಲಿ ಮಠ ಅಲ್ಲ, ಊರುಗಳಲ್ಲಿ ಒಂದು ಮಠ ಅಲ್ಲ, ಓಣಿಗಳಲ್ಲಿ ಒಂದೊಂದು ಮಠ ಇವತ್ತು. ಇಷ್ಟು ರಾಘವೇಂದ್ರ ಗುರುಸಾರ್ವಭೌಮರು ಓಣಿ ಓಣಿಗಳಲ್ಲಿ ಒಂದೊಂದು ಮಠ ಸ್ಥಾಪನೆಗೊಂಡು ಅಲ್ಲೆಲ್ಲ ನಿತ್ಯದಲ್ಲಿ ನೂರಾರು ಜನ ಭಕ್ತರಿಗೆ ಊಟಕ್ಕೆ ಹಾಕ್ತಾ, ಬರೇ ಊಟಕ್ಕೆ ಹಾಕೋದಲ್ಲ, ಅವರ ಆರಾಧನೆಯ ದಿವಸ 3 ದಿವಸ ಅತ್ಯಂತ ವೈಭವದ ಆರಾಧನೆ ಇಡೀ ಪ್ರಪಂಚದ ತುಂಬ, ಎಲ್ಲೋ ಒಂದು ಮಠದಲ್ಲಿ ಅಲ್ಲ, ಎಲ್ಲ ಕಡೆಗೂ ಅತ್ಯಂತ ವೈಭವದಿಂದ ಅವರ ಆರಾಧನೆ. ಆರಾಧನೆ ಆಗಬೇಕಾದರೆ ಬ್ರಾಹ್ಮಣರ ಭೋಜನ, ನೂರಾರು ದೀನ ದಲಿತರಿಗೆ ಪ್ರಸಾದ ವಿತರಣೆ, ಅಷ್ಟೇ ಅಲ್ಲದೆ ಅಲಂಕಾರಕ್ಕಾಗಿ ಇಂಥ ದಿವಸಕ್ಕೆ 5 ಜನ 3 ದಿವಸ, ಅಷ್ಟಕ್ಕೂ ಮುಗಿಲಿಲ್ಲ, ರಾಯರಿಗೆ ಸಮಾಧಾನ ಆಗಲಿಲ್ಲ. ಸುಜ್ಞಾನೇಂದ್ರ ತೀರ್ಥ ಶ್ರೀಪಾದಂಗಳವರ ಆರಾಧನೆ ಅಂತ 6ನೇ ದಿವಸ ಆರಾಧನೆ ಅವ್ರದ್ದು ಇಡಿಸಿ, ರಾಯರಂತೇನೆ ಅವ್ರದ್ದು ಆರಾಧನೆ ಆಗಬೇಕು ಅಂತ ಮಾಡಿಸಿ ನೋಡಿ, ಒಂದು ಆರಾಧನೆಗೆ ಒಂದು ಮಠದಿಂದ 4 ದಿವಸಕ್ಕೆ ಅಂತ, 1 ದಿವಸಕ್ಕೆ 5 ಜನ, 4 ಅಂದರೆ 20 ಜನ ಬ್ರಾಹ್ಮಣರಿಗೆ ಉತ್ತಮವಾಗಿರತಕ್ಕಂತಹ ವಸ್ತ್ರ, ಅದು ರಜತ ಪಾತ್ರೆ, ಕೈತುಂಬ ದಕ್ಷಿಣೆ, ಇಷ್ಟನ್ನೆಲ್ಲ ಕೊಟ್ಟು ಕಳಿಸ್ತಾರೆ ಗುರುಸಾರ್ವಭೌಮರು ಅಂದರೆ. ಎಷ್ಟಾದರೂ ಮಂತ್ರಶಕ್ತಿ ಇದೆ ಆ ಮಹಾನುಭಾವರಲ್ಲಿ. ಅನ್ನದಾನ ಬೇರೆ, ಎಷ್ಟೆಷ್ಟು ಜನಗಳು ಅವರಿಂದ ಬದುಕ್ತಾರೆ ಇವತ್ತು. ಯಾವ ವರ್ಗದ ಜನಗಳು ಅವರನ್ನು ಅವಲಂಬಿಸಿಲ್ಲ. ವಿದ್ವಾಂಸರಿಗೂ ರಾಘವೇಂದ್ರ ಗುರುಸಾರ್ವಭೌಮರು ಬೇಕು, ಅವರ ಗ್ರಂಥಗಳಿಲ್ಲಾರದೆ ವಿದ್ವಾಂಸನಾಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ವಿದ್ವಾಂಸರಿಗೂ ರಾಘವೇಂದ್ರ ಗುರುಸಾರ್ವಭೌಮರು ಅನಿವಾರ್ಯರಾಗಿದ್ದಾರೆ. ಪುರೋಹಿತರು ಇವತ್ತು ಮಾಡಸಿಕ್ಕೆ ಅಂತ ಮಠಕ್ಕೆ ಬರಬೇಕು, ಪುರೋಹಿತರಿಗೂ ರಾಘವೇಂದ್ರ ಗುರುಸಾರ್ವಭೌಮರೇ ಮತ್ತೆ ಮೂಲ ಆಧಾರರಾಗಿದ್ದಾರೆ. ಅಡಿಗೆಯವರು ಇವತ್ತೆಲ್ಲ ಕಾರ್ಯಕ್ರಮಗಳನ್ನು ಮಠಗಳಲ್ಲೇ, ಆದ್ದರಿಂದಾಗಿ ಇವತ್ತು ಮಠಕ್ಕೇನೆ ಎಲ್ಲ ಅಡಿಗೆಯವರು ಹೋಗಬೇಕು. ಹೀಗಾಗಿ ಅಡಿಗೆಯವರಿಗೂ ಕೂಡ ಆಶ್ರಯದಾತರು ರಾಘವೇಂದ್ರ ಗುರುಸಾರ್ವಭೌಮರು. ಜೊತೆಗೆ ಇವತ್ತು ಪ್ರವಚನಗಳಾಗೋದೇ ಮಠದಲ್ಲಿ, ಹೀಗಾಗಿ ವಿದ್ವಾಂಸರಿಗೂ ಕೂಡ ಮಠಗಳೇ ಆಶ್ರಯವಾಗಿವೆ. ರಾಯರು ಅವರಿಗೂ ಕೂಡ ವಿದ್ವಾಂಸರಿಗೂ ಈ ವಿಧದಲ್ಲೂ ಆಶ್ರಯರಾಗಿದ್ದಾರೆ. ಜೊತೆಗೆ ಅಷ್ಟೇ ಅಲ್ಲ, ಕರ್ಮಕರರು ಪಾತ್ರೆ ತೊಳೆಯೋದು ಅಥವಾ ಸ್ವಚ್ಛ ಮಾಡೋದು ಇಂತಹ ಏನೇನೇನೇನು ಬೇರೆ ಬೇರೆ ಕರ್ಮಗಳಂತವನೋ ಆ ಎಲ್ಲ ಕರ್ಮಗಳಿಗೂ ಕೂಡ ಮತ್ತೆ ಆಶ್ರಯ ಅಂದರೆ ಶ್ರೀ ರಾಘವೇಂದ್ರ ಗುರುಸಾರ್ವಭೌಮರ ಮಠವೇ. ಇನ್ನೂ ಒಂದು ಆಶ್ಚರ್ಯ ಹೇಳಬೇಕು ಅಂದರೆ, ಇವತ್ತು ತಮ್ಮ ತಮ್ಮ ಪಿತೃಗಳ ಶ್ರಾದ್ದ ಮಾಡೋದು ಕೂಡ ರಾಯರ ಮಠದೊಳಗೆ ಮಾಡ್ತಾ ಇವತ್ತು. ಅಂದರೆ ಪಿತೃದೇವತೆಗಳಿಗೂ ಕೂಡ ಒಂದು ಅರ್ಥದಲ್ಲಿ ಆಶ್ರಯ ತಾಣವಾಗಿ ನಿಂತುಕೊಂಡಿದೆ. ಯಾವುದು ಅಂದರೆ ಶ್ರೀ ರಾಘವೇಂದ್ರ ಗುರುಸಾರ್ವಭೌಮರ ಒಂದು ಮಠ ಅನ್ನೋದನ್ನು ನಾವು ಕಾಣುತ್ತೇವೆ. ಹೀಗೆ ಒಂದಲ್ಲ ಎರಡಲ್ಲ ಹಲವಾರು ವಿಧದ ನಾನಾ ವಿಧದ ಜೀವಿಗಳಿಗೆ ಹೊರಗಡೆಗೆ ಅಂತ ನೋಡಿದರೆ ಆಶ್ಚರ್ಯ, ಭಾಳ ಆಶ್ಚರ್ಯ ಆಗ್ತದೆ. ಹೊರಗಡೆ ನೋಡಿದರೆ ಮಠಕ್ಕೆ ಹೋಗಬೇಕಾದ್ರೆ ಪಾದರಕ್ಷೆಗಳನ್ನು ಕಾಯಲಿಕ್ಕೆ ಅಂತ ಒಬ್ಬ ಕೂತ್ಕೊಂಡಿದ್ದಾನೆ. ಅವನು ಒಂದು ಪಾದರಕ್ಷೆಯ ಜೋಡಿಗಿಷ್ಟು ಅಂತಾನೆ. ಮಾಲಿ ಬೃಂದಾವನಕ್ಕೆ ಏರಿಸಲಿಕ್ಕೆ ಮಾಲಿ ಅಂತ ಬರ್ತಾರೆ ಪಾಪ ಹೂ ಮಾರುವವರು, ಅವರಿಗೂ ಕೂಡ ಆಶ್ರಯ. ನೋಡಿ ಹೀಗೆ ಕೆಳವರ್ಗದವರಿಂದ ಹಿಡಿದು ಮೇಲ್ವರ್ಗದವರೆಗೂ ಕೂಡ ಎಲ್ಲರಿಗೂ ಆಶ್ರಯರಾಗಿ ನಿಂತುಕೊಂಡಿದ್ದಾರೆ. ಯಾರು
ಶ್ರೀ ರಾಘವೇಂದ್ರ ಗುರುಸಾರ್ವಭೌಮರು ಅಂತ ನಾವು ಕಾಣುತ್ತೇವೆ. ಅಂತಹ ಮಹಾನುಭಾವರ ಅವತಾರದ ದಿನ ಗುರುಪ್ರಸಾದ ಬಲವಾಂ ನತಸ್ಮಾತ್ ಬಲವತ್ತರಂ ಯತ್ ಗುರು ಸುಪ್ರಸನ್ನ ಸನ್ ದದ್ಯಾತ್ ತನ್ನಾನ್ಯಥಾ ಭವೇತ್ ಎಂಬುದಾಗಿ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಸ್ಪಷ್ಟವಾಗಿ ಗುರುಗಳ ಪ್ರಸಾದ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಅಂತ. ಎಂತಹ ಗುರುಗಳನ್ನು ನಾವು ಹೊಂದಿದ್ದೇವೆ, ಶ್ರೇಷ್ಠ ಶ್ರೇಷ್ಠ ಗುರುಗಳನ್ನು ನಾವು ಹೊಂದಿದ್ದೇವೆ. ಅದರಲ್ಲಿ ರಾಘವೇಂದ್ರ ಗುರು ಸಾರ್ವಭೌಮರಂತಹ ಮಹಾನುಭಾವರಾದ ಶ್ರೇಷ್ಠ ಗುರುಗಳನ್ನು ನಾವು ಹೊಂದಿದ್ದೇವೆ. ಇಂತಹ ಗುರುಗಳ ಅನುಗ್ರಹ ನಮ್ಮ ಮೇಲೆ ಯಾವಾಗಲೂ ಆಗಲಿ, ಸಕಲ ಸದ್ಭಕ್ತರಿಗೂ ಕೂಡ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಅನುಗ್ರಹ ಆಗಲಿ ಎಂಬುದಾಗಿ ಹೇಳ್ತಾ ನನ್ನ ಈ ಉಪನ್ಯಾಸವನ್ನು ನಾನು ಅವರ ಅಂತರ್ಯಾಮಿಯಾದ ಪರಮಾತ್ಮನ ಪಾದಾರವಿಂದಗಳಲ್ಲಿ ಸಮರ್ಪಣೆಯನ್ನು ಮಾಡುತ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು.